ಹಲೋ ನನ್ನ ಮಕ್ಕಳೇ, ಹೇಗಿದ್ದೀರಿ? ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ ಭಾಳ ದಿವಸ ಆಯಿತು. ಹಬ್ಬಗಳು ಬಂದವಲ್ಲ ಮಧ್ಯದಾಗೆ, ಅದಕ್ಕೆ ಮಾಡಲಾರ್ದೋದೀನಿ. ಇವಾಗ ಮನೆಯೊಳಗೆ ಶುಂಠಿ ಕಷಾಯ ಮಾಡ್ತಾಯಿದ್ದೀನಿ. ಇದು ಆರೋಗ್ಯರೀತ್ಯ ಎಲ್ಲರಿಗೂ ಒಳ್ಳೆಯದೇ. ಇದು ಮಕ್ಕಳಿದ್ದ ದೊಡ್ಡವರು ಮುದುಕರು ಎಲ್ಲರೂ ತೊಗೋಬೋದು ಅಂತ ಆರೋಗ್ಯಕರವಾಯಿತು. ಶುಂಠಿ ಕಾಫಿ ಮಾಡ್ತಾಯಿದ್ದೀನಿ. ಮೇಯ್ನ್ ತೊಗೊತಾ ಇರೋದೇನೆಂದರೆ ಒಂದು ತಂಬಿಗೆ ನೀರು ಹಾಕ್ಕೋಬೇಕು. ನಾನು ಅಷ್ಟಕ್ಕೆ ಮುಂಚೆನೇ ಸ್ವಲ್ಪ ನೀರು ಹಾಕ್ಕೊಂಡಿನಿ. ಈ ತಂಬಿಗೆ ತುಂಬ ಹಾಕ್ಕೋಬೇಕು ನೀರು. ಇದ್ರೊಳಗೆ ಹಾಕ್ಕೊಂಡ್ಮೇಲೆ ಸ್ಟವ್ ಆನ್ ಮಾಡ್ಕೊಂಡ್ಮೇಲೆ ಈಗ ಇಲ್ಲಿ ನೋಡಿರಿ ಎಲ್ಲ ಮಾಡಿಟ್ಕೊಂಡಿನಿ. ಚಕ್ಕೆ, ನಾನು ಧನಿಯಾ ಇಲ್ದಿದ್ದಕ್ಕೆ ಧನಿಯಾ ಪೌಡ್ರ್ ತೊಗೊಂಡಿನಿ. ಇದು ಮೆಣಸು ಸ್ವಲ್ಪ ಕುಟ್ಕೊಂಡು ಮಾಡ್ಕೊಂಡಿನಿ. ಅರಿಶಿಣ ಪುಡಿ ಇವು ಇದು ಹಾಕಬೇಕು. ಏಲಕ್ಕಿ ಬುಡ್ಡೆ ತೊಗೊಂಡಿನಿ, ಇದನ್ನ ಹಾಕಬೇಕು. ಹಸಿ ಶುಂಠಿ ಇಲ್ಲ ಅಂದರೆ ಒಣಗಿದ ಶುಂಠಿ ಹಾಲಿ ಹಾಕ್ಬೋದು, ಪರವಾಗಿಲ್ಲ. ಎಷ್ಟು ತೊಗೊಂಡಿನಿ? ಏಲಕ್ಕಿ ಬುಡ್ಡೆ 2 ತೊಗೊಂಡಿನಿ. 2 ತೊಗೊಂಡು ಬಿಡಿಸಿಟ್ಕೊಂಡಿನಿ. ಇದ್ರೊಳಗೆ ಬರೀ ಸಿಪ್ಪೆ ಇದ್ದರೆ ಸಿಪ್ಪೆ ಹಾಕ್ಕೊಬೋದು, ಇಲ್ಲ ಏಲಕ್ಕಿ ಇದ್ದರೆ ಏಲಕ್ಕಿ ಹಾಕ್ಕೊಬೋದು. ಸಿಪ್ಪೆ ನಾವು ಹಾಗೆ ಎತ್ತಿಟ್ಕೊಂಡಿರ್ತೀವಿ ಯಾವಾಗನ್ನ ಸ್ವೀಟ್ ಮಾಡಿದಾಗ, ಅದನ್ನ ಹಾಕ್ಬೋದು. ಇದು ಅಲ್ಲ, ಒಂಚೂರು ಚಿಕ್ಕದು ತೊಗೊಂಡಿನಿ, ಪುಡಿ ಮಾಡಿಟ್ಕೊಂಡಿನಿ. ಶುಂಠಿ ಇಲ್ಲಿದ್ರೆ ಹೊಸ ಶುಂಠಿ ಹಳೆ ಶುಂಠಿ ಇದ್ರೂ ಹಾಕ್ಬೋದು. ಒಣ ಶುಂಠಿ ಇದು ಅಲ್ಲ, ಹಸಿ ಶುಂಠಿನೇ ಇದು. ಹಸಿ ಶುಂಠಿ. ಇದು ಬೆಲ್ಲ. ಇಷ್ಟೇ ನಿಮಗೆ ಸ್ವೀಟ್ ಬೇಕಾದರೆ ಇನ್ನೂ ಸ್ವಲ್ಪ ತೊಗೋಬೋದು. ಇಷ್ಟೇ ನಾವು ಹಾಕೋದು ಬೆಲ್ಲ. ಇದ್ರೊಳಗೆ ಹಸಿ ಕರಿಬೇವು ಸೊಪ್ಪು, ಅಷ್ಟೇ. ಹಸಿ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದು ಬಂದು ವಿಳೆದೆಲೆ. ಇದು ವಿಳೆದೆಲೆ ಮೇಲೆ ತೂಮಿರಬೇಕು. ತೂಮಿರಿ ಎಲೆ ತೊಗೋಬೇಕು. ಇವು 3 ಇವಾಗ ನೀರಿನೊಳಗೆ ಹಾಕ್ತಾಯಿದ್ದೀನಿ, ಬೇಯೋ ನೀರೊಳಗೆ ಹಾಕ್ತಾಯಿದ್ದೀನಿ. ಇವೆಲ್ಲ 3 ಸೇರಿಕೊಂಡು ವಿಳೆದೆಲೆ, ಕೊತ್ತಂಬರಿ, ಕರಿಬೇವು ಸೊಪ್ಪು 3 ಹಾಕ್ತಾಯಿದ್ದೀನಿ. ಇವೆಲ್ಲ ಚೆನ್ನಾಗಿ ಬೇಯಬೇಕು. ಇನ್ನೂ ಒಂದು ಐಟಮ್ಸ್ ಏನಂದರೆ ಟೀ ಕುಡಿಯೋರಿಗೆ ಟೀ ಪುಡಿ 1 ಚಮಚ ಅದ್ರೊಳಗೆ ಆಗೋಗಿದೆ, ಅದಕ್ಕೆ ಅದನ್ನಾಗೆ ತೊಗೊಂಡಿನಿ. ಇವಾಗ ಇದನ್ನೆಲ್ಲ ಒಂದೊಂದಾಗಿ ಹಾಕಬೇಕು. ಇದು ಟೀ ಪುಡಿ ಎಲ್ಲ ಹಾಕ್ಬಿಟ್ಟಿನಿ. 1 ಸ್ಪೂನಷ್ಟು ಅದಕ್ಕೆ 1 ಸ್ಪೂನಷ್ಟು ಇರೋದಕ್ಕೋಸ್ಕರ ಹೀಗೆ ತೊಗೊಂಡ್ಬಿಟ್ಟಿನಿ, ಹಾಕಿನಿ. ಆಮೇಲೆ ಇದು ಹಸಿ ಶುಂಠಿ ಇದನ್ನ ಹಾಕಬೇಕು. ಮತ್ತು ಆಮೇಲೆ ಏಲಕ್ಕಿ ಬುಡ್ಡೆ ಇವನ್ನ ಹಾಕಬೇಕು. ಎಲ್ಲ ಒಂದೇ ಸಾರಿಗೆ ಒಟ್ಟಿಗೆ ಹಾಕ್ಬಿಡ್ಬೋದು. ಇದು ಚಕ್ಕೆ, ಕೊತ್ತಂಬರಿ ಸೊಪ್ಪು, ಮೆಣಸು, ಸಾರಿನ ಅರಿಶಿಣ ಪುಡಿ, ಇದು 3 ಸೇರ್ಕೊಂಡು. ಅರಿಶಿಣ ಪುಡಿ ಅಂದರೆ ಇದು ಅಂಗಡಿ ಒಳಗಿಂದಲ್ಲ, ನಾನೇ ಮನೆ ಒಳಗೆ ಮಾಡಿಟ್ಕೊಂಡಿದ್ದು ಅರಿಶಿಣ ಕೊಂಬು. ಇದನ್ನು ಹಾಕ್ಬೋದು. ಇದು ಯಾವಾಗೂ ನಮ್ಮವ್ರಿಗೆ ಯಾವಾಗ ನೆಗಡಿ ಕೆಮ್ಮು ಜಾಸ್ತಿ ಆದರೆ ಕೊಡ್ತಾಯಿರ್ತೀನಿ. ಇದು ಭಾಳ ಒಳ್ಳೆಯದು. ಇವತ್ತು ನಮ್ಮವ್ರಿಗೆ ನನ್ನ ಮಗಳು ಕೊಡೋದಕ್ಕಾಗಿ ಮಾಡ್ತಾಯಿದ್ದೀನಿ, ಅದಕ್ಕೆ ವೀಡಿಯೋ ಇಟ್ಟೀನಿ. ದಯವಿಟ್ಟು ನೋಡಿರಿ, ಮಾಡಿಕೊಡ್ರಿ. ಭಾಳ ಒಳ್ಳೆಯದು, ಆರೋಗ್ಯಕ್ಕೆ చాలా ಒಳ್ಳೆಯದು. ಇದು ಬೆಲ್ಲ ಆಮೇಲೆ ಹಾಕ್ಬೇಕು, ಇವಾಗ ಹಾಕ್ಬಾರ್ದು. ಒಂದು ಕುದಿಬೇಕಿದು. ಕುದ್ದ ಮೇಲೆ ಬೆಲ್ಲ ಹಾಕಬೇಕು. ಚೆನ್ನಾಗಿ ಎಲ್ಲ ಕಲಿಸ್ಬಿಡ್ಬೇಕು. ಒಂಥರ ಎಲ್ಲ ಕಲಿಸ್ಕೊಂಡು ಉಪ್ಪು ಬರ್ದಂತ ನೋಡ್ಕೋಬೇಕು. ಈ ಥರ ಎಲ್ಲ ಕಲಿಸ್ಕೊಳ್ಬೇಕು. ಈಗ ಎಲ್ಲ ಚೆನ್ನಾಗಿದೆಯಲ್ಲ, ಹಸೇದು ಒಣದಾಗಲಿ ಮಾಡಿಟ್ಕೊಬೋದೆಲ್ಲ. ಇದೇ ಥರನೇ ಎಲ್ಲ ಒಣಗಿಸಿಟ್ಬಿಟ್ಟು ಮಾಡ್ಕೊಬೋದು. ಈಗ ಇದೇ ಥರನೇ ಮಾಡಿಟ್ಕೊಂಡಿದ್ರೆ ಯಾವಾಗನ್ನ ಮನೆ ಒಳಗೆ ಮಾಡಿಕೊಡ್ಬೋದು. ನಾನು 1 ಸೀಸದ ಮಾಡಿಟ್ಕೊಂಡಿನಿ ಎಲ್ಲ. ಇದು ಸತಿ ಪೌಡ್ರ್ ಮಾಡಿಟ್ಕೊಂಡಿನಿ. ಇದೇ ಥರನೇ ಇವಾಗ ಇದ್ರೊಳಗೆ ಏನೇನು ಹಾಕಿನ ಸ್ವಲ್ಪ ಸಿಮ್ನಲ್ಲಿ ಇಟ್ಕೊಳ್ರಿ, ಉಕ್ಕುತ್ತೆ. ಇದೇ ಥರನೇ ನಾನು ಮಾಡಿಟ್ಕೊಂಡಿನಿ. ಈ ಪೌಡ್ರ್ ಎಲ್ಲ ಒಣಗಿಸಿ ಇವಾಗ ಏನೇನು ದಿನಸೆಲ್ಲ ಹಾಕಿನೋ ಆ ದಿನಸೆಲ್ಲ ಇದ್ರೊಳಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿನಿ. ಇದು ಯಾವಾಗನ್ನ ಇಂಥವೇನು ಹಸೇವೇನು ಇಲ್ದಿದ್ದಾಗೆ ಇಂಥ ಒಣ ಪುಡಿ ಹಾಕ್ಕೊಂಡು ಸ್ವಲ್ಪ ಟೀ ಪುಡಿ ಹಾಕ್ಕೊಂಡು ಅರಿಶಿಣ ಪುಡಿ ಹಾಕ್ಕೊಂಡು ಮಾಡ್ಕೊಬೋದು. ಭಾಳ ಚೆನ್ನಾಗಿರುತ್ತೆ. ಇದು ಆರೋಗ್ಯರೀತ್ಯ ಸತಿ ಒಳ್ಳೆಯದು. ಅದಕ್ಕೆ ಒಂದು ಸಾರಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಹಸೇದೇ ಮಾಡ್ತಾಯಿದ್ದೀನಿ. ಮನೆ ಒಳಗೆ ಹಬ್ಬಕ್ಕೆ ತಂದಿರೋವೆಲ್ಲ ಇದ್ದವು, ಅದಕ್ಕೆ ಹಸೇದೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಬ್ಬದ ಗಲಾಟೆ ಆಗಿದ್ದು ಸ್ವಲ್ಪ ಆರೋಗ್ಯ ಒಳಗೆಟ್ಟಾಗಾದಾಗ ಅಂಥ ಟೈಮ್ನಾಗ ಇದು ತೊಗೊಂಡಿವಂದರೆ ಮೈಕೈ ನೋವು, ನೆಗಡಿ, ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ತಲೆಭಾರ ಎಲ್ಲ ಕಮ್ಮಿ ಆಗುತ್ತೆ. ತಲೆಭಾರಕ್ಕಾಗಿ ಇನ್ನೊಂದು ಸಾರಿ ತೋರಿಸ್ತೀನಿ ನಾನು. ಅದು ಮಾಡ್ಕೊವಂತ್ರಿ. ಅದು ತಲೆನೋವಿಗೆ ಹಚ್ಕೊಂಬಂಗೆ ಮಾಡ್ಕೊಬೋದು. ಇದೆಲ್ಲ ಬೇಯಿಸ್ಬೇಕು, ಚೆನ್ನಾಗಿ ಬೇಯಿಸ್ಬೇಕು. ಸ್ಟವ್ ಹತ್ರನೇ ಇದ್ದೆಲ್ಲ ಬೇಯಿಸ್ಬೇಕು. 1 ಗಂಟೆ ಆಗುತ್ತೆ ಇದು ಕುದಿಯೋಷ್ಟೊತ್ತಿಗೆ. ಒಂದು ತಂಬಿಗೆ ನೀರಿಗೆ 2 ಲೋಟ ಒಂದು ತಂಬಿಗೆ ನೀರಿಗೆ 2 ಲೋಟ ಕಷಾಯ ಆಗಬೇಕು. 2 ಲೋಟ ಕಷಾಯ ಆದರೆ 4 ಮಂದಿಗೆ ಆಗುತ್ತೆ. ಚಿಕ್ಕ ಗ್ಲಾಸ್ ತೊಗೋಬೇಕು ನೀವು, ದೊಡ್ಡ ಗ್ಲಾಸ್ ತೊಗೋಬಾರ್ದು. ಮತ್ತು ಚೆನ್ನಾಗಿ ಉಷ್ಣ ಆಗುತ್ತೆ. ಅದ್ರ ಕಡೆ ಚಿಕ್ಕ ಗ್ಲಾಸ್ ತೊಗೊಂಡು ಕುಡಿಬೋದು. ಇಲ್ಲ ನಾವು ದೊಡ್ಡ ಗ್ಲಾಸ್ಗೆ ಕುಡಿತೀವಿ ಅಂಬಾಗಿದ್ರೆ ಬೇಸ್ ಗಟ್ಟಿ ಹಾಲು ಹಾಕ್ಕೊಂಡು ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಡಿದ್ರೆ ಉಷ್ಣ ಕಮ್ಮಿ ಆಗುತ್ತೆ, ಚೆನ್ನಾಗಿರುತ್ತೆ ನಿಮಗೆ ಕುಡಿದ್ರೆ. ಇಲ್ಲ ನಮ್ಗೆ ಏನು ಬೇಡ, ಹಾಲು ಬೇಡ, ಏನು ಬೇಡ ಅಂಬಾಗಿದ್ರೆ
ಒಂದು ಚಿಕ್ಕ ಗ್ಲಾಸ್ ಇದನ್ನೇ ತೊಗೋಬೋದು. ಬರೀ ಬೆಲ್ಲ ಒಂದು ಹಾಕಿರ್ತೀವಿ, ನಮಗೆ ಸ್ವೀಟ್ ಬೇಡ, ಶುಗರ್ ಪೇಷಂಟ್ರು, ನಾವು ತೊಗೊಳ್ಳಾರ್ವಿ ಸಕ್ಕರೆ ಹಾಲು ಅಂಥವೆಲ್ಲ ಹಾಕ್ಕೊಳ್ಳಾರ್ವಿ ಅಂಬೋರು ಬರೆಯದೇ ಬೆಲ್ಲ ಹಾಕ್ಕೊಂಡು ಬರೆಯದೇ ಸೋಸ್ಬಿಟ್ಟು ಬರೆಯದೇ ತೊಗೋಬೋದು. ಇವಾಗ ಸ್ವಲ್ಪ ಬೆಲ್ಲ ಹಾಕ್ಬಿಡ್ತೀವಿ. 1 ಗಂಟೆ ಹೊತ್ತು ಕುದಿಬೇಕು ಸುಮಾರು. ಇವಾಗ ನೋಡಿರಿ ಒಂದು ಅರ್ಧ ಗಂಟೆ ಆಗಿದೆ ಕುದ್ದು ಚೆನ್ನಾಗೆ. ಚೆನ್ನಾಗಿ ನೋಡಿರಿ 2 ಗ್ಲಾಸ್ ಅಷ್ಟು ಕಷಾಯ ಆಗಿದೆ. ಇದು ಎಲ್ಲ ಕುದ್ದುಬಿಟ್ಟದೆ ಚೆನ್ನಾಗಿ ನೋಡಿರಿ, ಕಲರ್ ತಿರುಗ್ಯಾದೆ. ಈ ಥರ ನಾವು ಕಷಾಯ ಮಾಡ್ತೀವಿ. ಈಗ ಈ ಥರ ಸೋಸ್ಕೋಬೇಕು, ಎಲ್ಲ ಕಂಪ್ಲೀಟಾಗಿ ಸೋಸ್ಕೋಬೇಕು. ಈ ಥರ ಎಲ್ಲ ಸೋಸ್ಕೊಂಡ್ಬಿಟ್ಟು ಈಗ ಹಾಕ್ಕೋಬೇಕು. ಎಲ್ಲ ಈಗ ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ಪೂನ್ಲಿದ್ದ ಈಗ ಎಲ್ಲ ಫ್ರೆಶ್ ಮಾಡ್ಬೇಕು. ಹಿಂಗೆ ಈ ಥರ ಫ್ರೆಶ್ ಮಾಡಿದಂದರೆ ಅದ್ರಾಗಿರೋ ಎಲ್ಲ ಕಷಾಯ ರಸ ಎಲ್ಲ ತಂದೆ ಒಳಗೆ ಇಳಿಯುತ್ತೆ. ನೋಡಿರಿ 2 ಗ್ಲಾಸ್ ಅಷ್ಟು ಕಷಾಯ ಆಗಿದೆ. ನೀರೊಳಗೆ ಚೂರಾಗ ಎಲ್ಲ ತೆಕ್ಕೊಂಡು ಹಾಕಬೇಕು. ಸೌಂಡ್ ಮಾಡಲಿದ್ರೆ ಆಗಮ್ಮ, ಬಟ್ಲ ಅಂದಮೇಲೆ ಸೌಂಡ್ ಮಾಡಿದ್ರೇ ಚೆನ್ನಾಗಿರೋದು. ಅವ್ರು ನೋಡೋಕ್ಕೆ ಬಟ್ಲ ಇಂಟ್ರೆಸ್ಟ್ ಆಗಿರ್ತದೆ ಅವ್ರಿಗೆ, ಏನೋ ಬಲೆ ಮಾಡ್ತಾ ಇದ್ದಾರೆ ಅಂತ. ಈ ಥರ ಎಲ್ಲ ರಸ ಎಲ್ಲ ಈಗ ಅಂದ್ಕೊಂಡ್ರೆ ಎಲ್ಲ ಬಂದ್ಬಿಡುತ್ತೆ ಕ್ಲೀನಾಗಿ. ಇದ್ರೊಳಗಿರೋದೆಲ್ಲ ಕಷಾಯ ರಸ ಎಲ್ಲ ತೊಂದರೆ ಒಳಗೆ ಹಿಡಿಯುತ್ತೆ. ಇವಾಗ ಇದನ್ನು ಒಂದು ಕೈಪಿಗೆ ಇಟ್ಕೊಂಡ್ಮೇಲೆ ಇದು 1 ಗ್ಲಾಸು ಹಾಲಿಲ್ದಂತೆ ಕಷಾಯ. ಇದು ಹಾಲಿಲ್ದಂತೆ ಒಂದು ಕಷಾಯ. ಇದು ನಮ್ಮವ್ರಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ನಮ್ಮ ಮೊಮ್ಮಗಳಿಗೆ ಕೊಟ್ಟು ಬರ್ತಾ ಇದ್ದಾಳೆ. ಇದು ನಮ್ಮವ್ರಿಗಾಗೆ ಇದು ಕೊಡ್ತಾ ಇದ್ದೀವಿ. ಇಲ್ಲ ನಮಗಾಗಿ ಮಾಡ್ಕೊತಾ ಇರೋದು ನಿಮಗೆ ತೋರಿಸ್ತಾ ಇದ್ದೀವಿ. ಒಂಚೂರು ಇದು ಕಲಿಸ್ಕೊತೀನಿ, ಇದೆಲ್ಲ ಕಲಿಸ್ಕೊತೀನಿ. ಕಲಿಸ್ಕೊಂಡು ಇನ್ನೂ ಒಂದು ಸಾರಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಮತ್ತೆ ಬಿಸಿ ಮಾಡ್ತೀನಿ. ಸ್ವಲ್ಪ ಬಟ್ಲೆ ತೊಳೆಯಮ್ಮ, ಒಂಚೂರು ಚೆನ್ನಾಗಿ ಗಲಸ್ಬಿಡೋದು. ಕುಸಿದಲ್ಲ ಇಲ್ಲಿ ದಬ್ಬ ಅದನ್ನು ಸಿಂಕ್ನಾಗ ದಬ್ಬು ಹಾಕ್ಕೊಂಡ್ಬಿಟ್ಟು ಇದು ಒಂದು ರಕವಾಗಿ ಹಿಂಗೆ ಮೂಗು ವಾಸನೆ ನೋಡಿಕೊಂಡ್ರು ಒಂಚೂರು ನೆಗಡಿ ಕೆಮ್ಮು ಕಮ್ಮಿ ಆಗುತ್ತೆ. ಅದು ಒಂದು ಸಾರಿ ತೋರಿಸ್ತೀನಿ. ಇವಾಗ ನಾನು ಒಂಚೂರು ಕೈ ತೊಳ್ಕೊಂಡು, ನಮ್ಮ ಮಗಳು ಬೈತಾ ಇದ್ದಾಳೆ ಎಕ್ಸ್ಟ್ರಾ ಕೆಲಸಗಳು ಮಾಡ್ತಾಯಿದ್ದೀರಿ ನೀವು ಅಂತ. ಇವಾಗ ಇದು ಹಾಲು, ಇದು ಒಲೆ ಮೇಲೆ ಒಲೆ ಹಚ್ಚಿ ಇಡ್ತೀನಿ. ಮುಂದೆ ಮಾಡ್ತೀನಿ, ನೋಡ್ಕೊಳ್ರಿ. ಇವಾಗ ಇದು ಹಾಕೋದು 1 ಗ್ಲಾಸು 2 ಗ್ಲಾಸು ಇವಾಗ 1.5 ಗ್ಲಾಸ್ ಇರುತ್ತೆ ಇದು ಕಷಾಯ. 1.5 ಗ್ಲಾಸಿಗೆ 1 ಗ್ಲಾಸ್ ಅಷ್ಟು ಹಾಲು ಹಾಕ್ಕೊಬೋದು. ನಿಮ್ಗೆ ಎಷ್ಟು ಬೇಕಂದರೆ ಅಷ್ಟು ಹಾಕ್ಕೊಬೋದು ಹಾಲು. ಈ ಥರ ಹಾಲು ಹಾಕ್ಕೊಂಡು ಮತ್ತೆ ಸಕ್ಕರೆ ಹಾಕ್ಕೊಂಡು ಮಾಡ್ತೀವಿ. ನಮ್ಮವ್ರಿಗೆ ಸ್ವಲ್ಪ ಹಾಕಲ್ಲ ಸಕ್ಕರೆ, ಒಂದು ಶುಗರ್ ಪೇಷಂಟು ಹಾಕಲ್ಲ, ಅದಕ್ಕೆ ನಮ್ಗೆ ಹಾಕ್ಕೊತಾ ಇರ್ತೀವಿ. ಒಂಚೂರು 1.5 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಮಾಡ್ಕೊಬೇಕು. ಇಲ್ಲಿದೆ ಟೀ ಚೆನ್ನಾಗಿರಲ್ಲ. ಆ ಥರ ಮಾಡ್ಕೊಂಬಿಟ್ಟು ಒಂಚೂರು ಬೆಚ್ಚಗೆ ಮಾಡಬೇಕು. ಸಕ್ಕರೆ ಕಲ್ದಂಗೆ ಈಗ ಅಂದ್ಕೋಬೇಕು. ತುಂಬ ಚೆನ್ನಾಗಿರ್ತದೆ. ಒಂದು ಸಾರಿ ಮಾಡಿ ನೋಡ್ಕೊಳ್ರಿ. ಮತ್ತು ಕುಡಿಬೇಕು ಅಂದ್ಕೊತೀರಿ ನೀವು ಈ ಟೀನ. ನಮ್ಮನೆ ಭಾಳ ಇಷ್ಟವಾಗಿ ಕುಡಿತಾರೆ ಹುಡುಗರು, ನಮ್ಮ ಯಜಮಾನ್ರು ಎಲ್ಲರೂ. ನೋಡಿ ಈ ಥರ ಕಷಾಯ ಹಾಕ್ಬಿಟ್ರೆ ಸೇಮ್ ಟೀ ಥರನೇ ಆಗೋಗುತ್ತೆ. ನೀವು ಮಾಮೂಲಾಗಿ ಟೀ ಬೇಯಿಸಂಗೆ ಆಗೋಗುತ್ತೆ. ಇನ್ನೂ ಚೂರು ಹಾಲು ಹಾಕ್ಕೊಬೋದು. ಇನ್ನೂ ಸ್ವಲ್ಪ ಹಾಲು ಕಮ್ಮಿ ಆಗ ಅಂತಂದರೆ ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ಇನ್ನೂ ಬೆಳಿಗ್ಗೆ. ನಾನು ಸ್ವಲ್ಪ ಹಾಲು ಹಾಕೀನಿ. ನಮ್ಮ ಮಗಳಿಗೆ ಸ್ವಲ್ಪ ಹಾಲು ಜಾಸ್ತಿ ಇರಬೇಕು, ಅದಕ್ಕೆ ಹಾಲು ಹಾಕ್ಬಿಡ್ತೀನಿ. ಇವಾಗ ಇವ್ರಿಗೂ ಗ್ಲಾಸ್ಗೆ ಹಾಕ್ಕೊಡ್ತೀನಿ. 3 ಗ್ಲಾಸ್ ಅಷ್ಟು ಆಗುತ್ತೆ ಹಾಲು ಹಾಕಿದರೆ. ಒಂಥರ ಈಗ 1 ಗ್ಲಾಸ್ ಬಿಳಿ ಹಾಕ್ಕೊಬೇಡ್ರಿ, ಮಸಾಗಿ ಇಟ್ಕೊಳ್ರಿ. ನಾನು ಹಡಿ ಜಾಸ್ತಿ ಸ್ವಲ್ಪ ಹಿಂಗೆ ತಿರುವು ಹಾಕ್ಕೊಳ್ರಿ. ಚೆನ್ನಾಗಿ ಸಕ್ಕರೆ ಕರಗಬೇಕು. ಈ ಥರ ಬಿಸಿನೂ ಆಗಬೇಕು, ಸಕ್ಕರೆಯನ್ನು ಕರಗಬೇಕು. ಅವಾಗ ಟೇಸ್ಟ್ ಇರುತ್ತೆ. ಗಂಟ್ಲಾಗಿರೋ ಗಸ ಅಂತ ಅನ್ನೋಕ್ಕಲ್ಲ, ಅದೆಲ್ಲ ಹೋಗುತ್ತೆ. ನೀಟಾಗಿ ಗಂಟ್ಲು ಚೆನ್ನಾಗಿರುತ್ತೆ, ವಾಸನೆ ಚೆನ್ನಾಗಾಗುತ್ತೆ. ಮತ್ತು ಬೆಳೆ ಹಾಕಿನಿ, ಏನು ಅಂದ್ಕೊಬೇಡ್ರಿ. ಆಗೋಯ್ತು ನೋಡಿರಿ, ಅಷ್ಟೇ. ಹೆಚ್ಚು ಮರಳ್ಸೋಕೆ ಹೋಗಬಾರ್ದು, ಚೆನ್ನಾಗಿರಲ್ಲ ಟೀ ಆಗೋದು. ಕಷಾಯನೇ ಮರಳಿಸ್ಬೇಕು. ಇದು ನಮ್ಮ ಮಗಳಿಗಾಗಿದ್ದು, ಇದು ನಮ್ಮ ಮೊಮ್ಮಗಳಿಗಾಗಿ, ಇದು ನನಗಾಗಿ. ಒಂದು ತಟ್ಟೆ ತರಗಮ್ಮ ಪ್ರೆಸೆಂಟೇಷನ್ ಅಯ್ಯೋ ತಾತಂದು ಕೊಟ್ಬಿಟ್ಟು ಹಿಂದೆಲೆ ತಾತಂದು ಇಟ್ಟಿದ್ರೆ ಚೆನ್ನಾಗಿರೋದು. ಇಷ್ಟು ದೊಡ್ಡ ತಟ್ಟೆ ನಮಗೂ
ನೋಡಿರಿ 4 ಗ್ಲಾಸ್ಗೆ ಆಗಿದೆ. ನಾನು ಇಷ್ಟಕ್ಕೆ ಮುಂಚೆ ತೋರಿಸಿನಲ್ಲ, ಅದು ನಮ್ಮಲ್ಲಿ ಕೊಟ್ಬಿಟ್ಟಿನಿ ಕಷಾಯ. ಆ ಥರ ಶುಗರ್ ಇದ್ದವ್ರಿಗೆ, ಶುಗರ್ ಇರೋ ಪೇಷಂಟ್ರಿಗೆ ಆ ಥರ ಮಾಡಿಕೊಡ್ಬೋದು. ಏನೂ ಇಲ್ಲ ಆರೋಗ್ಯವಾಗಿದ್ದವ್ರಿಗೆ ಇದು ನೆಗಡಿ ಕೆಮ್ಮು ಆದಾಗ ಮಾತ್ರ ಗಂಟಲು ಉಷ್ಣ ಆಗಿಸತಿ, ಗಸಗಸ ಅನ್ನುತ್ತೆ ನಮ್ಮ ಗಂಟಲು ಸತಿ. ಅಂಥವ್ರಿಗೆ ಇದು ಚೆನ್ನಾಗಿ ಬೆಳಗ್ಗೆ ಅಷ್ಟೊತ್ತಿ ಬರೇ ಹೊಟ್ಟೆಲಿ ಇಂಥ ಕಷಾಯ ಕುಡಿದಿರಂದ್ರೆ ಚೆನ್ನಾಗಿರುತ್ತೆ. ನೋಡಿರಿ, ಲೈಕ್ ಮಾಡಿರಿ, ನಮ್ಮ ಮಗಳು ಹೇಳ್ತಾಳೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಥ್ಯಾಂಕ್ ಯು ಫಾರ್ ದ ವಾಚಿಂಗ್ ವಿಡಿಯೋ.